ಬಡವಳಾದರೂ ಅದು ಎಷ್ಟು ಬಿಗುಮಾನ. ಅಂದು ಊರಲ್ಲಿ ನಾನೊಬ್ಬನೇ ಅತ್ಯಾಚಾರಕ್ಕೆ ಕೈ ಹಾಕಿದ್ದನ್ನು ಕಂಡು ಸಾವಿರಾರು ಜನರ ಸಮೂಹದಲ್ಲಿ ಸಾಕ್ಷಿಯಲ್ಲಿ ನನ್ನನ್ನು ಅವಮಾನ ಮಾಡಿದಿಲ್ಲ. ಮರುಳಿದು ಮರೆಯಲಾರದ ಸೇಡು. ನಿನ್ನ ತುಂಬ ಗಲ್ಲದ ಮೇಲೆ ಸೇಡಿದ ಮುದ್ರವತ್ತೆ. ನಿನ್ನ ದೇಹದ ಸುಖ ಉಂಟಾಗಲೇ ಈ ಕನ್ವರ್ಲಾಲನ ಆತ್ಮಕ್ಕೆ ಶಾಂತಿ. ಓಹೋ, ನಾ ಬಯಸಿದ ಹಕ್ಕಿ ಇತ್ತ ಕಡೆನೇ ಬರ್ತಾ ಇದ್ದಾಳೆ. ಬರಲಿ ಬರಲಿ. ಆ ಸೂರ್ಯನಿಗೇನು ಗೊತ್ತು ನೀನು ನೈದಿಲಿ ಎಂದು, ಆ ವರನಿಗೇನು ಗೊತ್ತು ನೀನು ನಟನೆ ಮಾಡುವ ನವಿಲು ಎಂದು. ಚಂದ್ರನಿಗೇನು ಗೊತ್ತು ನೀನು ಚಂದ್ರ ಚಕೋರಿ ಎಂದು. ಕವಿತಾ, ನಿನಗೇನು ಗೊತ್ತು ನಾನು ವಿಷ ತುಂಬಿದ ಮಿಡಿನ ಹಕ್ಕರನೆಂದು. ದಯವಿಟ್ಟು ಕಾಪಾಡಿ ಸರ್, ಹಾವು ಬೆನ್ನತ್ತಿ ಬರ್ತಾ ಇದೆ. ಪ್ಲೀಸ್ ಸೇವ್ ಮೀ ಸರ್. ನೋ, ಅದು ಯಾವುದೇ ಒಂದು ಕಪ್ಪಿಗೆ ಹಾವು ಬಂದು ಕಾದು ಕುಳಿತಿರುವಾಗ ಇನ್ಯಾವ ಒಂದು ಕಪ್ಪೆ ಬಂದು ಆಸರೆ ಕೇಳುತ್ತಿದೆಯಲ್ಲ. ಹಾವು ಕಪ್ಪೆ ಅಂತ ಏನೇನೋ ಮಾತನಾಡ್ತಿರ್ವಿರಿ. ಯಾಕೆ ಕನ್ವರ್ ಸರ್? ಕುತ್ತೆ नहीं कन्वर कन्वर लाल ಬೋರಿ ಸಹೋದರಿಯನ್ನು ಸೋಗು ಹಾಕಿಕೊಂಡು ಇಂಥ ಕಾನೂನದಲ್ಲಿ ಸಾವಿತ್ರಿ ರೂಪದಲ್ಲಿ ಬಂದು ಕಾಪಾಡಿ ಎಂದು ನಿಮ್ಮಂತ ಕಾಮಿನಿಯರನ್ನು ನಾನು ಎಷ್ಟು ದೊಡ್ಡಿಲ್ಲ ಹೆಂಗೆ. ಚಂದ್ರಮುಖಿ ಸಿಕ್ಕ ಸಿಕ್ಕವರ ಬೈಕ್ ಮೇಲೆ ಕುಳಿತು ಗಂಡನಿಗೆ ವಂಚಿಸಿ ಅಂಬನೆ ತುಂಬನೆ ಏಕ್ ದೋಜೆ ಕೇಳಿ ಎಂದು ಬಿಂಡುನೊಂದಿಗೆ ದಿನವಾಡುವ ಹೆಣ್ಣೆ. ಮುಚ್ಚೋ ಬಾಯ್ನ. ನಾನು ದೇವಸ್ಥಾನಕ್ಕೆ ಹೋಗಲು ಬಂದಿದ್ದೇನೆ ಹೊರತು ನಿನ್ನ ಹಳೆ ಕಥೆಯನ್ನು ಕೇಳುವುದಕ್ಕೆ ಇಲ್ಲಿಗೆ ಬಂದಿಲ್ಲ. ನಿನ್ನಂಥ ನೀಚನಿಂದ ನನ್ನಂತ ಎಷ್ಟೋ ಹೆಣ್ಣು ಮಕ್ಕಳು ತಲೆ ಎತ್ತಿ ತಿರುಗದಂತಾಗಿದೆ ಸಮಾಜದಲ್ಲಿ. ಗಂಡ ಹುಡುಗಿನ ಬೈಕ್ ಮೇಲೆ ಕೂಡಿಸ್ಕೊಂಡು ಅವಳೊಂದಿಗೆ ಎಂಜಾಯ್ ಮಾಡಿ ಅವಳು ಯಾರು ಅಂತ ಕೊನೆಗೆ ಯಾರಾದ್ರೂ ಕೇಳಿದ್ರೆ ಅವಳು ನನ್ನ ತಂಗಿ ಸಮಾನ ಅಂತ ಸೆಂಟಿಮೆಂಟ್ ಡೈಲಾಗ್ ಹೊಡೆಯೋ ನಿನ್ನಂತ ಗಂಡಸರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಯಾಕೆ, ಕೈಯಲ್ಲಿ ಕಾಸು ಮೈಯಲ್ಲಿ ಮಾಸ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಬೈಕ್ ತೆಗೆದುಕೊಂಡು ಕಾಲೇಜ್ ಮುಂದೆ ಹೋಗಿ ಕಾಲೇಜ್ ಹುಡುಗರಿಗೆ ಚೀಟಿಂಗ್ ಮಾಡಿ ಕೊನೆಗೆ ಗಾಡಿ ಪೆಟ್ರೋಲ್ಗೂ ಗತಿ ಇಲ್ಲದೆ ತಿರುಗೋ ನಿನ್ನಂತ ಬೀದಿ ಭಿಕಾರಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಯಾಕೆ, ಒಂದು ಹೆಣ್ಣು ಹೊಟ್ಟೆ ಪಾಡಿಗಾಗಿ ದುಡಿಯಲು ಹೊರಗಡೆ ಬಂದ್ರೆ ಆ ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತನಾಡೋ ನಿನ್ನಂಥ ನೀಚರೆಷ್ಟಿಲ್ಲ ಈ ಸಮಾಜದಲ್ಲಿ. ಮುಖದ ಮೇಲೆ ಮೀಸೆ ಚಿಗುರಿದಾಗ ಕಂಡ ಹುಡುಗಿಯರ ಜೊತೆಗೆ ಎಂಜಾಯ್ ಮಾಡಿ ಕೊನೆಗೆ ಮಾಡಿಕೊಂಡ ಹೆಂಡತಿಗೆ ಕೂಡ ಸುಖ ಕೊಡಕ್ಕಾಗದೆ ತಮ್ಮ ಫ್ರೆಂಡ್ಗೆಲ್ಲ ಕಂಠ ಪೂರ್ತಿ ಕುಡಿಸಿ ತನ್ನ ಹೆಂಡತಿನ ಬಸಿರಿ ಮಾಡಲೇ ಹೇಳೋ ನಿನ್ನಂತ ಕಾಮಕರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಸೊಕ್ಕಿನ ಹೆಣ್ಣೆ, ನುಡಿಯಬೇಡ ಮುಂದಿನ ನುಡಿಯನು. ನಿನಗೆ ಸತ್ಯವೊಂದು ಅರಿವಾಗಬೇಕಾದ್ರೆ ನೀನು ಹುತ್ತದೊಳಗೆ ಕೈ ಹಾಕಲೇಬೇಕು.
ಹೊಡೆದು ಹೋಗಿರಬಹುದು, ಆದ್ರೆ ಆ ಯಮುನಿಗೆ ಯಮುನಾಗಿ ನಿಂತಿದ್ದಾನೆ ಈ ಕನ್ವರ್ಲಾಲೆ. ಬಾರಲೇ ನನ್ನ ಬಿಂಕದ ಹೆಣ್ಣೆ. ಶಬಾಷ್ ಕನ್ವರ್ಲಾಲ್, ಶಬಾಷ್. ಮೆಚ್ಚಿದೆ ನಿನ್ನ ಬಂಡತನಕ್ಕೆ. ಲಾ ಬಂಡ ಬಡ್ಡಿ ಮಗನೇ, ಒಂದು ಅಬಲಿ ಹೆಣ್ಣನ್ನು ಬಲಾತ್ಕಾರ ಮಾಡ್ತಿದ್ದಿಲ್ಲ, ನಾಚಿಕೆ ಹೆಸರು ಜನ್ಮಕ್ಕೆ. ಲೈ, ನನ್ನ ಪ್ರೇಮ ಕಾರ್ಯದಲ್ಲಿ ಅಡ್ಡೈಸಿ ಬರುವ ನೀನು ಯಾವನಲೇ? ಅಕ್ಕರತಿನ ಪ್ರೀತಿಯಿಂದ ಕರೆಯುವ ಅಕ್ಕಂದರಿಗೆ ಪ್ರೀತಿಯ ತಮ್ಮ, ಅಣ್ಣ ಎಂದು ಕೂಗುವ ತಂಗಿಗೆ ಪ್ರೀತಿಯ ಅಣ್ಣ, ಈ ಕರುನಾಡ ಜನತೆಗೆ ಕರುಣಾಮಯಿ. ಏ ಹೊರಟೋಗಿಲಿಂದ, ಹೊರಟೋಗಿಲಿಂದ. ನೀನು ಮಿಂಡನ ತರಹ ಆದ್ರೂ ನಾನ್ಯಾರು ಗೊತ್ತಾ? ನಿನ್ನ ದಂತದ ಗೊಂಬೆಯನ್ನು ಕಚ್ಚದೆ ಬಿಡಲಾರೆ ಮಗನೇ, ನೆನಪಿನಲ್ಲಿ ಇಟ್ಟುಕೋ. ನಾನು ಯಾರು ಗೊತ್ತಾ? ಮಹಾಭಾರತದಲ್ಲಿ ಶ್ರೀಕೃಷ್ಣ, ರಾಮಾಯಣದಲ್ಲಿ ಶ್ರೀರಾಮ, ಈ ಮಮದಾಪುರ ಸ್ಟೇಜ್ನಲ್ಲಿ ಸ್ಟೇಜ್ ಟೈಗರ್ ಸುರೇಶ್. ನಿಮ್ಮಂತ ಹಾವುಗಳ ಹಲ್ಲು ಮುರಿಯುವ ಹಾವಾಡಿಯ ಅರ್ಥ ಆಯ್ತೇನೋ? ರೇಖೆಯಿಂದ कुत्ते को पिल्ला कभी कुत्ता नहीं बनता, और तेरा बाप कुत्ता, तू कुत्ते का पिल्ला है बे साले. ಇದೊಂದು ಸಮಯ ಹೋಗ್ಲಿ, ಇನ್ನೊಂದು ಸಮಯದಲ್ಲಿ ರಸ ಪೂರ್ತಿ ಹೋಗಿ ಹೀರುವೆ ಈ ಮಾಗಿದ ಹಣ್ಣನ್ನು. ಗುಡ್ ಬಾಯ್. ओसी किसका दौलत नहीं, रान किसका औरत नहीं, पुलिस किसका मदद नहीं, अरे कुत्ते कन्वर, सुरेश किसका दोस्ती नहीं. ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೇ ಹೋಗಿದ್ರಿ? ರೀ ಸಾಕು ಮಾಡಿ ನಿಮ್ಮ ಸಿನಿಮಾ ಡೈಲಾಗ್ ಅನ್ನ. ಅಲ್ಲ, ಇಂಥ ಕೆಟ್ಟವರಿಂದ ಗೊತ್ತಿತ್ತು ಇಂಥ ಕೆಟ್ಟ ಸ್ಥಳಕ್ಕೆ ಬರ್ತಿದ್ದೀರಲ್ಲ, ನಿಮಗೆ ಅಷ್ಟು ಜೀವನ ಬಗ್ಗೆ ಅರಿವಿಲ್ಲವೇ ನಿಮಗೆ? ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂತ ಬಂದೆ, ಆದರೆ ಸರಿಯಾದ ಸಮಯಕ್ಕೆ ಬಂದು ನನ್ನ ತನುವನ್ನು ಕಾಪಾಡಿದ್ದಕ್ಕೆ ನಿಮಗೆ ಹೇಗೆ ಋಣಿ ಆಗಬೇಕೆಂಬುದೇ ನನಗೆ ತಿಳಿತಾ ಇಲ್ಲ. ನೋಡಿ, ನನಗೆ ನೀವು ಋಣಿಯಾಗುವಂಥ ಘನ ಕಾರ್ಯ ಏನೂ ಮಾಡಿಲ್ಲ. ನಿಮ್ಮಂಥ ಶೀಲವತಿಯ ಸೌಭಾಗ್ಯತೆಯರ ಶೀಲ ಕಾಪಾಡುವುದು ನನ್ನ ಕರ್ತವ್ಯ ಅಷ್ಟೇ. ಆ ಕರ್ತವ್ಯದ ಹಿಂದೆ ಎಷ್ಟೋ ಜನರ ಸ್ವಾರ್ಥ ಕೂಡ ತುಂಬಿರುತ್ತೆ. ನಿಮ್ಮನ್ನು ನೋಡಿದ್ರೆ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ. ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡು ನನ್ನ ಹೃದಯಪೂರ್ವದ ಮಾತಾಡಿದ್ರಲ್ಲ, ತುಂಬ ಸಂತೋಷ. ನಡೀರಿ, ನಿಮ್ಮನ್ನು ಎಲ್ಲಿ ಬಿಡಬೇಕು ಅಲ್ಲಿ ಬಿಟ್ಟು ಬರ್ತೀನಿ. ಆಯಿತು ಸರ್, ಬನ್ನಿ ಹೋಗೋಣ.